चितापुर कॉन्स्टिट्यूएंसी वाड़ी जंक्शन में प्रियंक खरगे सेवा केंद्र की दूसरी ऑफिस का इनॉग्रेशन हुआ। ये इनॉग्रेशन किया वाड़ी ब्लॉक कांग्रेस कमेटी के प्रेजिडेंट सैयद महमूद चिश्ती साहब और कांग्रेस के सीनियर लीडर्स ने। इस इनॉग्रेशन को ऑर्गेनाइज किया था वाड़ी ब्लॉक यूथ कांग्रेस के वाइस प्रेसिडेंट हारून कुरैशी, जहूर खान, उमर जुनेदी, शुकुर तेली, जुबेर अहमद, सैयद मोइनुद्दीन, मोहम्मद गौस, तौसीफ अहमद और इरफान पटेल ने। ये सभी टीम मिलकर प्रियंक खरगे सेवा केंद्र के जरिए ऑनलाइन वोटर आईडी, गवर्नमेंट जॉब्स एप्लीकेशन के अलावा सभी ऑनलाइन सर्विस फ्री प्रोवाइड करेंगे। वाड़ी के यूथ कांग्रेस के वाइस प्रेसिडेंट हारून कुरैशी ने अपने बयान में कहा कि प्रियंक खरगे सेवा केंद्र की सर्विस सिर्फ वाड़ी में ही नहीं बल्कि आसपास के सभी गांव के लोगों के लिए भी रहेगी और कहा कि आने वाले इलेक्शन में प्रियंक खरगे को चितापुर कॉन्स्टिट्यूएंसी से भारी वोटों से जीता कर लाएंगे। प्रियंक खरगे फॉलोअर्स टीम की तरफ से आज ये ऑफिस की ओपनिंग की गई है। इससे पहले ये सभी नौजवानों ने वाड़ी ब्लॉक कांग्रेस यूथ वाइस प्रेसिडेंट हारून कुरैशी, जहूर खान, उमर जुनेदी, सैयद मोहिउद्दीन और हमारे गौस, मोहम्मद जुबैर, शुक्र तेली, इन सभी नौजवानों ने बढ़ चढ़ कर हिस्सा लेकर बहुत ही दिलचस्पी और मेहनत के साथ फ्री ऑफ कॉस्ट वोटर आईडी और नया वोटर में सिरपड़े के लिए अल्हम्दुलिल्लाह आज तक 550 नए वोटर्स का सिरपड़े किए हैं। ये बहुत ही खुशी की बात है। इस नौजवानों ने प्रियंक खरगे के लिए बहुत मेहनत शुरू की है और हम दुआगो हैं कि इस तरह आने वाले इलेक्शन के लिए भी ये बढ़ चढ़ कर हिस्सा लें और पूरी मेहनत के साथ काम करें, पूरी उम्मीद करते हैं। और सभी वाड़ी वालों के लिए, सभी वाड़ी ब्लॉक के जितने भी विलेजेस हैं सब लोगों के लिए एक मैसेज है, आपको अगर वोटर आईडी बनवाना है, नया वोटर लिस्ट में इंदराज करवाना है तो आप जो है प्रियंक खरगे फॉलोअर्स जी के ऑफिस में आकर आप अपना एप्लीकेशन दे सकते हैं और सिरपड़े करवा सकते हैं। मैं सभी ये नौजवानों को दिल की गहराइयों से इनका शुक्रिया अदा करता हूँ वाड़ी ब्लॉक की तरफ से, सारी टीम को। और आने वाले इलेक्शन के लिए भी आप इसी तरह से काम करते रहें और आने वाले इलेक्शन में प्रियंक खरगे के लिए ज़्यादा से ज़्यादा वोटिंग करवाएंगे, मेहनत करेंगे और हमें उम्मीद है कि नौजवान बहुत अच्छा काम करेंगे। वाड़ी प्रियंक खरगे जी अभिमानी बड़गद वतियिंद ಏನು ಸೇವಾ ಕೇಂದ್ರವನ್ನು ಉದ್ಘಾಟನೆಗಾಗಿ ಆಗಮಿಸಿದಂಥ ಮೆಹಮೂದ್ ಸಾಹೇಬ್ ಅವರೇ, ವಾಡಿ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರು ಹಾಗೂ ಇಲ್ಲಿ ನೆರೆದಂಥ ಎಲ್ಲ ಕೌನ್ಸಿಲರ್ಸ್ ಹಾಗೂ ಯುವ ಕಾಂಗ್ರೆಸ್ನ ಉಪಾಧ್ಯಕ್ಷರಾದ ಹಾರೂನ್ ಕುರೇಶಿ ಅವರೇ, ಎಲ್ಲರೂ ಕೂಡ ನಮಸ್ಕಾರ. ಜಹೂರ್ ಖಾನ್ ಅವರೇ, ಇಂದಿನ ಈ ಪ್ರಿಯಾಂಕ್ ಖರ್ಗೆ ಜಿ ಅಭಿಮಾನಿ ಬಳಗದ ಕಚೇರಿಯ ಉದ್ಘಾಟನೆ, ಇದು ಬಹುಶಃ ಒಂದು ತಿಂಗಳ ಹಿಂದೆ ಮೇನ್ ರೋಡಿನಲ್ಲಿ ಕೂಡ ಒಂದು ಕಚೇರಿಯನ್ನು ಇದೇ ಟೀಮಿಂದ ಉದ್ಘಾಟನೆ ಮಾಡಿದರು. ಈಗ ಅದೇ ಟೀಮಿಂದ ಇದು ಎರಡನೇ ಕಚೇರಿ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಈ ಕಚೇರಿಯ ಉದ್ದೇಶ ಏನಪ್ಪ ಅಂತಂದರೆ, ಈ ವಾಡಿ ಬ್ಲಾಕ್ನಲ್ಲಿ ಬರ್ತಕ್ಕಂಥ ವಾಡಿ ಟೌನ್ ಆಗಿರ್ಬೋದು ಮತ್ತು ಪಕ್ಕದಲ್ಲಿರ್ತಕ್ಕಂಥ ಹಳ್ಳಿಗಳಾಗಿರ್ಬೋದು ಅಥವಾ ಬೇರೆ ಬೇರೆ ಜಡ್ ಪಿದವರಾಗಿರ್ಬೋದು, ಎಲ್ಲರಿಗೂ ಕೂಡ
ವೋಟಿಂಗ್ ಕಾರ್ಡಿನ ವ್ಯವಸ್ಥೆಯನ್ನು ಮಾಡಿಕೊಡ್ತಾ ಇದ್ದಾರೆ ಇಲ್ಲಿ. ನಿಮ್ಮದು ಹೆಸರು ಏನಾದರೂ ಡಿಲೀಟ್ ಆಗಿದ್ದರೆ ಸೇರ್ಪಡೆ ಆಗಿರ್ಬೋದು ಅಥವಾ 18 ವರ್ಷ ತುಂಬಿದ್ರೆ ಅವ್ರಿಗೂ ಕೂಡ ಹೊಸದಾಗಿ ವೋಟರ್ ಕಾರ್ಡನ್ನು ಮಾಡಿಕೊಡ್ತಕ್ಕಂಥದ್ದಾಗಿರ್ಬೋದು. ಮತ್ತು ಪಕ್ಷದ ಯುವ ಕಾಂಗ್ರೆಸ್ನ ಉಪಾಧ್ಯಕ್ಷರು ಆಗಿರ್ತಕ್ಕಂಥ ಕಾರಣ ಅವರು ಕೂಡ ಪಕ್ಷದ ಚಟುವಟಿಕೆಗಾಗಿ ಕೂಡ ಈ ಕಚೇರಿ ಕೆಲಸ ಮಾಡುತ್ತೆ ಅಂತ ಹೇಳ್ತಾ, ಎಲ್ಲರೂ ಕೂಡ ಯುವಕರು ಹೆಚ್ಚಿನ ರೀತಿಯಲ್ಲಿ ಅವ್ರಿಗೂ ಕೂಡ ಪ್ರೋತ್ಸಾಹಿಸಿ ಇಲ್ಲಿ ಏನು ಸೌಲಭ್ಯಗಳು ಸಿಗ್ತವೆ ಅದೆಲ್ಲ ಸದುಪಯೋಗನ ವಾಡಿ ಜನತೆ ಹಾಗೂ ವಾಡಿ ಬ್ಲಾಕಿನ ಎಲ್ಲ ಯುವಕರು ಹಾಗೂ ಪಕ್ಷದ ಕಾರ್ಯಕರ್ತರು ಮುಖಂಡರು ಈ ಆಫೀಸ್ನ ಬಳಕೆಯನ್ನು ಮಾಡ್ಕೊಳ್ಬೋದು ಅಂತಕ್ಕಂಥ ಮಾತನ್ನು ಹೇಳಿ. ಪ್ರಿಯಾಂಕ್ ಖರ್ಗೆಜಿ ಅಭಿಮಾನಿ ಬಳಗ, ಪ್ರಿಯಾಂಕ್ ಖರ್ಗೆಜಿ ಫಾಲೋವರ್ಸ್, ಇನ್ಕಾ ಈ ಸೆಕೆಂಡ್ ಬ್ರಾಂಚ್ ಹೇ, ಫಸ್ಟ್ ಬ್ರಾಂಚ್ ಉನ್ನೆ ಪಿಛಲೆ ಮಹಿನೆ ಮೇ ಶುರು ಕಿಯಾ ಥಾ, ಉಸ್ ಬ್ರಾಂಚ್ ಮೇ ಜೊ ಕಾಮ್ ಹೋ ರಹಾ ಹೈ ವೋ ಭಿ ಇಧರ್ ಹಿ ಹೋಗಾ. ಔರ್ ನಾಟ್ ಓನ್ಲಿ ಐಡೆಂಟಿ ಕಾರ್ಡ್ಸ್ ಆರ್ ವೋಟರ್ ಸೇರ್ಪಡೆ ಔರ್ ಸರೇ ಸಮಾಜ ಸೇವಾ ಕೆ ಕಾಮ್ ಭಿ ಹೋಂಗೆ ಐಸಿ ಮೇ ಆಶಾ ಕರ್ತಾ ಹೂಂ. ಕ್ಯೂಂಕಿ ಯೇ ಏಕ್ ವಾಡಿ ಕೆ ಲಿಯೇ ಏಕ್ ಫಸ್ಟ್ ಸ್ಟೇಜ್ ಹೇ, ಸ್ಟೆಪ್ ಹೇ, ಜೊ ಕಾಂಪಿಟೇಟಿವ್ ಎಕ್ಸಾಮ್ ಕೆ ಲಿಯೇ ಇನ್ನೊಂದು ಜೊ ಯೇ ಛೋಟಾ ಸಾ ಶುರುವಾತ್ ಕಿಯಾ ಹೈ ತೋ ಯೇ ಆಗೇ ಚಲ್ ಕೆ ಬಡೇಗಾ ಔರ್ ಹರ್ ಜಗೆ ಮೇ ಐಸಾ ಹೋ ಜಾಯೇಗಾ. ಔರ್ ಯೇ ಜೊ ಅಭಿಮಾನಿ ಸಂಘ ಹೇ ಯೇ ನಾಟ್ ಓನ್ಲಿ ಪಾಲಿಟಿಕಲ್ ಬಟ್ ಯೇ ಸಾಮಾಜಿಕ ಭಿ ಹೈ ಐಸಾ ಮೇ ಸಮಜ್ತಾ ಹೂಂ. ಕ್ಯೂಂಕಿ ಲೋಗೋ ಕೋ ಕ್ಯಾ ಹೈ ಯೇ ಸಮಾಜ ಸೇವಾ ಕಿ ಬಹುತ್ ಅವಶ್ಯಕತಾ ಹೈ, ಬಹುತ್ ಸಾರೇ ಐಡೆಂಟಿ ಕಾರ್ಡ್ಸ್ ಹೋ ಯಾ ಯೇ ಸೇರ್ಪಡೆ ಹೋ ಆಧಾರ್ ಕಾರ್ಡ್ ಹೋ ಯಾ ಬಚ್ಚೋ ಕೆ ಸ್ಕಾಲರ್ಶಿಪ್ ಭಿ ಹೋ, ಇಸ್ಕಾ ಕಾಮ್ ಭಿ ಯಹಾಂ ಪೆ ಹೋ ಜಾಯೇಗಾ. ಔರ್ ಯಹಾಂ ಬೈಠೆ ಜಗೆ ಮೇ ಆಪ್ಕೋ ಸೇವಾ ದೇ ರಹೇ ಹೈನ್ ತೋ ಇನ್ಕಾ ಮೇ ಪಾರ್ಟಿ ಕಿ ಓರ್ ಸೆ ಅಪ್ನೆ ಸಮಾಜ ಕಿ ಓರ್ ಸೆ ಔರ್ ಗಾಂವ್ ಕಿ ಓರ್ ಸೆ ಬಹುತ್ ಶುಕ್ರಿಯ ಅದಾ ಕರ್ತಾ ಹೂಂ ಕಿ ಯೇ ನೌಜವಾನೋ ನೇ ಅಪ್ನಾ ಯೇ ಕೀಮತಿ ವಕ್ತ ಔರ್ ಅಪ್ನಾ ಕೀಮತಿ ಎಕ್ಸ್ಪೆಂಡಿಚರ್ ಸಭಿ ಲಗಾ ದಾವ್ ಪೆ ಲಗಾ ಕರ್ ಯಹಾಂ ಪೆ ಕಾಮ್ ಕರ್ ರಹೇ ಹೈನ್. ಸಲಾಮ್ ನಮಸ್ತೆ. ಆಜ್ ಪ್ರಿಯಾಂಕ್ ಖರ್ಗೆ ಅಭಿಮಾನಗಳು ಆಫೀಸ್ ಓಪನಿಂಗ್ ಕಿಯಾ ಗಯಾ ಹೈ ಬ್ಲಾಕ್ ಪ್ರೆಸಿಡೆಂಟ್ ಮೊಹಮ್ಮದ್ ಸಾಹಿಬ್ ಜೀ ನೇ ಔರ್ ಹಮಾರೆ ಯೂತ್ ಪ್ರೆಸಿಡೆಂಟ್ ಶ್ರೀ ಶನ್ನು ಮಹಾರಾಜ್ ಜೀ ನೇ ಸಭಿ ಕಾರ್ಪೊರೇಟರ್ ಸಭಿ ಆಯೇ ಹೈ ಉನ್ಕಾ ಶುಕ್ರಿಯ ಅದಾ ಕರ್ತಾ ಹೂಂ. ಔರ್ ಯಹಾಂ ಪರ್ ಕಾಮ್ ವೋಟರ್ ಐ ಡಿ ಕಾ ಯೂತ್ ಜೋ ಭಿ ಆಸ್ ಪಾಸ್ ಖೇಡೆ ಗಾಂವ್ ಸಭ ಭಿ ಹೈ ಸಭ ಜುಡ್ ಕೆ ಜುಡಾನೆ ಕಾ ಕಾಮ್ ಕರೇಂಗೇ ಇನ್ಶಾಲ್ಲಾ. ಕಾಂಗ್ರೆಸ್ ಕೂ ಜ್ಯಾದಾ ಸೇ ಜ್ಯಾದಾ ತಾಕತ್ ದೇ ಕೆ ಜಿತಾ ಕೆ ಇನ್ಶಾಲ್ಲಾ ಕೋಶಿಶ್ ಕರೇಂಗೇ. ಹಮಾರಾ ಯೇ ಸಭ ಯೂತ್ ಕಾ ಕಾಮ್ ಹೈ. ಪ್ರಿಯಾಂಕ್ ಖರ್ಗೆ, ಖರ್ಗೆಜಿ ಅಭಿಮಾನಿಗಳ ಫಾಲೋವರ್ಸ್ ವತಿಯಿಂದ ಒಂದು ಕಚೇರಿ ಉದ್ಘಾಟನೆ ಆಗಿದ್ದು ತುಂಬ ಸಂತೋಷದ ವಿಷಯ. ಯಾಕಂದರೆ ಯುವಕರು ಪಟ್ಟಣದಲ್ಲಿ ಎಲ್ಲ ಜೋಡಿಸುವ ಸಲುವಾಗಿ ಎಲ್ಲ ಒಂದು ಅರುಣ್ ಕುರೇಶ್ ಅವರು ಉಪಾಧ್ಯಕ್ಷರು ಜೌಹರ್ ಖಾನ್ ಮತ್ತು ಅವರ ಸಂಗಡಿಗರೆಲ್ಲ ಸೇರಿ ಯುವ ಕಾಂಗ್ರೆಸ್ ಬಲಪಡಿಸುವ ಜೊತೆಗೆ ಕಾಂಗ್ರೆಸ್ ಪಕ್ಷವನ್ನು ಪ್ರಿಯಾಂಕ್ ಖರ್ಗೆ ಅವರ ಬೆನ್ನೆಲುಬಾಗಿ ನಿಂತು ಪಕ್ಷಕ್ಕೆ ಸಂಘಟನೆ ಕೆಲಸ ಸರಿಯಾಗಿ ಮಾಡ್ತಿದ್ದಾರೆ. ಅವರೆಲ್ಲ ನಮ್ಮೆಲ್ಲ ಸಹಕಾರ ಇರುತ್ತದೆ ಮತ್ತು ವಾಡಿ ಜನತೆಗೆಲ್ಲ ಅನುಕೂಲಕ್ಕಾಗಿ ಆನ್ಲೈನ್ ಸರ್ವಿಸ್ಗಳನ್ನು ನೀಡಲಿದ್ದಾರೆ. ಇದಕ್ಕೂ ಸಂತೋಷದ ವಿಷಯ ನಮಗೂ. ಆಜ್ ಆಜ್ ಕೆ ದಿನ ಪರ ಹಮಾರೆ ಹಾರೂನ್ ಖುರೇಶಿ ಯೂತ್ ಕಾಂಗ್ರೆಸ್ ವೈಸ್ ಪ್ರೆಸಿಡೆಂಟ್ ಅವ್ರ ಹುಂಗೆ ಟೀಮ್ ಜೌಹರ್ ಖಾನ್ ಸಾಬ್ ಕಿ ಟೀಮ್ ಪ್ರಿಯಾಂಕ್ ಖರ್ಗೆ ಅಭಿಮಾನಗಳ ಬೆಲಗ ಜೋ ಕೆ ಆಫೀಸ್ ಖೋಲೆ ಹೇ ಯೇ ಇಸ್ಲೇ ಖೋಲೆ ಹೇ ಕಿ ಯೂತ್ ಕೆ ಲಿಯೇ ಖಾಸ್ ಕರ್ಕರ್ ಕೊಯ್ ಏಕ್ ಮೌಕಾ ನೀ ಹೇ ಕಿಸಿ ಕೂ ಜಾಕೆ ಬಾತ್ ಕರ್ನೆ ಕಾ. ಯೇ ಏಕ್ ಆಫೀಸ್ ಐಸಿ ಹೈ ಯಹಾಂ ಹರ್ ಕೋಯಿ ಆಕೆ ಜುಡ್ ಸಕತೆ ಹೈ ಅಗರ್ ಕುಛ್ ಪ್ರಾಬ್ಲಮ್ ಹೈ ತೋ ಆಕೆ ಯಹಾಂ ಬಾತ್ ಕರ್ ಸಕತೆ ಹೈ. ಕಾಂಗ್ರೆಸ್ ಪಾರ್ಟಿ ಹಮೇಶಾ ಸಬ್ ಲೋಗೋಂ ಕೆ ಸಾಥ್ ಖಡಿ ಹೈ ಔರ್ ಆಗೇ ಭಿ ಖಡೆ ರಹೇಂಗೆ. ಹಮಾರೆ ಪ್ರಿಯಾಂಕ್ ಖರ್ಗೆ ಆಜ್ ಜೈಸಾ ಆಪ್ಕೋ ಮಾಲೂಮ್ ಹೈ ಯೂತ್ ಕೆ ಸಾಥ್ ಠಹರೇ ಹುಯೇ ಹೈ, ಸೀನಿಯರ್ಸ್ ಕೆ ಸಾಥ್ ಭಿ ಹೈ ಔರ್ ಯೂತ್ ಕೆ ಸಾಥ್ ಭಿ ಹೈ. ಅಗರ್ ಕುಛ್ ವಾಡಿ ಕೆ ಹದ್ ತಕ್ ವಾಡಿ ಬ್ಲಾಕ್ ಚಿತಾಪುರ್ ಕಾನ್ಸ್ಟಿಟ್ಯುಯೆನ್ಸಿ ಕೆ ಹದ್ ತಕ್ ಕುಛ್ ಯೂತ್ ಕಾ ರಹಾ ತೋ ಇಸ್ ಆಫೀಸ್ ಸೆ ಆಗರ್ ಫಾಯ್ದಾ ಉಠಾ ಸಕತೆ ಹೈ. ಎಲ್ಲ ನನ್ನ ಕಾಂಗ್ರೆಸ್ ಯುವ ಕಾಂಗ್ರೆಸ್ ಮಿತ್ರರಿಗೆ ಹಾಗೂ ನಮ್ಮ ಸೀನಿಯರ್ಸ್ ಲೀಡರ್ ವಾಡಿ ಬ್ಲಾಕ್ ಕಾಂಗ್ರೆಸ್ ಅವರಿಗೆ ಇವತ್ತು ಬಹಳ ಸಂತೋಷದ ವಿಷಯ. ಏಕೆಂದರೆ ಇವತ್ತಿನ ದಿನ 27/12/2022 ಹಾರೂನ್ ಖುರೇಶಿ ಉಪಾಧ್ಯಕ್ಷರು ಯುವ ಕಾಂಗ್ರೆಸ್ ವಾಡಿ ಇವರ ಸಮ್ಮುಖದಲ್ಲಿ ಇವತ್ತು ಒಂದು ಪ್ರಿಯಾಂಕ್ ಖರ್ಗೆ ಅಭಿಮಾನಿಗಳ ಬಳಗ ಪ್ರಥಮ ಸೇವಾ ಪ್ರಥಮ ಧರ್ಮ ಎಂಬ ಒಂದು ಕಾರ್ಯಾಲಯವನ್ನು ವಾಡಿ ಪಟ್ಟಣದಲ್ಲಿ ಇವತ್ತು ಪ್ರಾರಂಭಿಸಲಾಗಿದೆ. ಈ ಕಾರ್ಯಾಲಯದ ಮುಖ್ಯ ಉದ್ದೇಶವೇನೆಂದರೆ ಯಾರಾದರೂ ನಮ್ಮ ಯುವಕರು ತಮ್ಮ ಅನಿಸಿಕೆಯಿಂದ ಅಥವಾ
ತಮ್ಮ ವಿಷಯ ಯಾವುದೇ ವಿಷಯಕ್ಕೆ ಒಂದು ತಪ್ಪು ದಾರಿ ಹಿಡಿದಂಥ ಕಾಂಗ್ರೆಸ್ನ ಹಳೆಯ ಯುವಕ ಬಳಗವನ್ನು ಒಂದುಗೂಡಿಸುವ ನಮ್ಮ ಒಂದು ಪ್ರಯತ್ನವಾಗಿ ಇದೊಂದು ಕಾರ್ಯಾಲಯವನ್ನು ಪ್ರಾರಂಭಿಸಲಾಗಿದೆ. ಹಾಗೂ ನಮ್ಮ ಕ್ಷೇತ್ರದ ಎಮ್ ಎಲ್ ಎ ಆಗಿರುವಂತಹ ನಮ್ಮ ನೆಚ್ಚಿನ ನಾಯಕ ಪ್ರಿಯಾಂಕ ಖರ್ಗೆ ಅವರು ನಮ್ಮ ಒಂದು ಈ ಸಣ್ಣ ಒಂದು ಪ್ರಯತ್ನವನ್ನು ತಮ್ಮ ಅನಿಸಿಕೆಯಿಂದ ಮುಂದೆ ನಮಗೆ ತಮ್ಮ ಆಶೀರ್ವದಿಸಲೆಂದು ನಾವು ಆಯಿಸುತ್ತೇವೆ. ಅಸ್ಸಲಾಮು ಅಲೈಕುಮ್, ಜೈ ಹಿಂದ್ ದೋಸ್ತೋ. ವಾಡಿ ಮೇ ಆಜ್ ಪ್ರಿಯಾಂಕ ಖರ್ಗೆ ಜೀಸ್ ಫಾಲೋವರ್ಸ್ ಕಿ ಆಫೀಸ್ ಕಿ ಇಫ್ತಿತಾ ಅಮಲ್ ಮೇ ಆಯಿ, ಜಿಸ್ಕಿ ಇಫ್ತಿತಾ ಹಮಾರೆ ಬ್ಲಾಕ್ ಕಾಂಗ್ರೆಸ್ ಕಮಿಟಿ ಕೆ ಅಧ್ಯಕ್ಷ ಜನಾಬ್ ಮೆಹಮೂದ್ ಮಿಯಾ ಚಿಶ್ತಿ ಸಾಹೇಬ್ ಕೆ ಹಾಥೋ ಕಿ ಗೈ. ಇಸ್ ಇನಾಗ್ರೇಷನ್ ಪ್ರೋಗ್ರಾಮ್ ಮೇ ವಾಡಿ ಟಿ ಎಮ್ ಸಿ ಕೆ ತಮಾಮ್ ಕೌನ್ಸಿಲರ್ಸ್ ಮೌಜೂದ ರಹೆ, ವಾಡಿ ಕೆ ತಮಾಮ್ ಕಾಂಗ್ರೆಸ್ ಕೆ ಲೀಡರ್ಸ್ ಮೌಜೂದ ರಹೆ ಔರ್ ಅವಾಮುನ್ನಾಸ್ ಕೋ ಯ ಬೋಲ್ನೆ ಮೇ ಮುಜೆ ಖುಷಿ ಮಹಸೂಸ್ ಹೋ ರಹೀ ಹೈ ಕಿ ಜಿಸ್ ತರಹ ಸೆ ಪಿಛಲೆ ಏಕ್ ಮಹಿನಾ ಕಬ್ಲ ಜೊ ಹೈ ಪ್ರಿಯಾಂಕ ಖರ್ಗೆ ಸೇವಾ ಕೇಂದ್ರ ಜೋ ಕೆ ಕುನೂರ್ ಚೌಕ್ ಪರ್ ಇನಾಗ್ರೇಷನ್ ಹುಆ, ಜಿಸ್ಕಾ ಇನಾಗ್ರೇಷನ್ ಸನ್ಮಾನ್ಯ ಶ್ರೀ ಪ್ರಿಯಾಂಕ ಖರ್ಗೆ ಸಾಹಬ್ ನೆ ಕಿಯಾ. ಉಸ್ ಆಫೀಸ್ ಕಾ ಕಾಮ್ ಅಲ್ಹಮ್ದುಲಿಲ್ಲಾಹ್ ಅಚ್ಛೆ ಸೆ ಚಲ್ತಾ ರಹಾ, ಜಿಸ್ಮೇ ಪಹಲೆ ತೋ ಪುಲಿಸ್ ಕಾನ್ಸ್ಟೇಬಲ್ಸ್ ಕೆ ಲಿಯೆ ಅಪ್ಲಿಕೇಶನ್ಸ್ ಡಾಲೆ ಗಯೆ, ಉಸ್ಕೆ ಬಾದ್ ಮೇ ವೋಟರ್ ಐ ಡಿ ಕಾ ಕಾಮ್ ಕಾ ಜಿಮ್ಮಾ ಹಮ್ ಲೋಗೋ ನೇ ಲಿಯಾ. ತೋ ಅಲ್ಹಮ್ದುಲಿಲ್ಲಾಹ್ 550 ಕೆ ಆಸ್ ಪಾಸ್ ಮೇ ಜಬ್ ಹಮಾರೆ ಅಪ್ಲಿಕೇಶನ್ಸ್ ಹುಯೆ ತೋ ಏಕ್ ಛೋಟಾ ಸಾ ಪ್ರೋಗ್ರಾಮ್ ಭಿ ಹಮ್ನೆ ಕಿಯಾ, ವೋ ಆಪ್ ಲೋಗೋ ಕೆ ಸಾಮ್ನೆ ಮೀಡಿಯಾ ಕೆ ಸಾಮ್ನೆ ಜಾಹಿರ್ ಹೈ. ಏಕ್ ಸೋಚ್ ಯೇ ಬನಿ ಕೆ ಪ್ರಿಯಾಂಕ ಖರ್ಗೆ ಸೇವಾ ಕೇಂದ್ರ ಕೋ ಔರ್ ಯೇ ಟೀಮ್ ಕೋ ಎಕ್ಸ್ಪಾನ್ಷನ್ ಮೋಡ್ ಪೆ ಲಾಯಾ ಜಾಯೆ, ಉಸ್ಕೋ ಔರ್ ಲೋಗೋ ತಕ್ ಪಹುಂಚಾನೆ ಕಾ ಕಾಮ್ ಕಿಯಾ ಜಾಯೆ. ಜಿಸ್ಕೆ ಜಿಮನ್ ಮೇ ಏಕ್ ಬಾತ್ ಯೇ ಭಿ ಜೆಹನ್ ಮೇ ಆಯಿ, ಕ್ಯೂ ನಾ ಹಮ್ ಔರ್ ಏಕ್ ಆಫೀಸ್ ಕಾ ಇನಾಗ್ರೇಷನ್ ಕರೆಂ, ಕ್ಯೂ ನಾ ಹಮ್ ಔರ್ ಏಕ್ ಆಫೀಸ್ ಸೆಟಪ್ ಕರೆಂ. ತೋ ಉಸ್ ದರ್ಮಿಯಾನ್ ಮೇ ಕಾಫಿ ಸಾರೆ ಮಶೂರೋ ಕೆ ಸಾಥ್ ಮೇ ಅಲ್ಹಮ್ದುಲಿಲ್ಲಾಹ್ ದೂಸರಾ ಬ್ರಾಂಚ್ ಜೋ ಕೆ ಶ್ರೀ ಪ್ರಿಯಾಂಕ ಖರ್ಗೆ ಜಿ ಫಾಲೋವರ್ಸ್ ಕೆ ನಾಮ ಸೆ ಆಜ್ ಇಫ್ತಿತಾಹ್ ಜಿಸ್ಕಿ ಹುಯಿ ಹೈ ಯೇ ಅಮಲ್ ಮೇ ಆಯಾ ಹೈ. ವಾಡಿ ಕೆ ಲೋಗೋ ಕೆ ಲಿಯೆ ಔರ್ ಖಾಸ್ ತೌರ್ ಪರ್ ವಾಡಿ ಕೆ ಅತ್ರಾಫ್ ಕೆ ಜಿತ್ನೆ ಭಿ ಖೇಡೆ ಹೈ, ಜಿತ್ನೆ ಭಿ ಗಾಂವ್ ಹೈ, ಚಾಹೆ ವೋ ಇಂಗಡ್ಗಿ ಹೋ, ರಾವೂರ್ ಹೋ, ಕುನ್ನೂರ್ ಹೋ, ಚಾಮನೂರ್ ಹೋ, 56 ವಿಲೇಜಸ್ ಜೊ ವಾಡಿ ಬ್ಲಾಕ್ ಮೇ ಆತೆ ಹೈ, ಉನ್ ತಮಾಮ್ ಬ್ಲಾಕ್ ವಾಲೋ ಕೆ ಲಿಯೆ ಯೇ ಖುಷಿ ಕಿ ಬಾತ್ ಹೈ ಕೆ ಆಪ್ಕೆ ಪಾಸ್ ಅಬ್ ಏಕ್ ನಹೀ ದೋ ಆಪ್ಷನ್ಸ್ ಹೈ, ದೋ ಆಫೀಸ್ ಹೈ, ಆಪ್ ದೋನೋ ಮೇ ಸೆ ಭಿ ಕಹೀ ಪರ್ ಭಿ ಜಾಕೆ ಕಾಮ್ ಕರ್ವಾ ಸಕ್ತೆ ಹೈ. ಯೇ ಆಫೀಸ್ ಕಾ ಇಂಟೆನ್ಷನ್ ಯಹೀ ಹೈ ಕಿ ಲೋಗೋ ಕೋ ಜ್ಯಾದಾ ಸೆ ಜ್ಯಾದಾ ಸರ್ವಿಸಸ್ ಪ್ರೊವೈಡ್ ಕರೆಂ, ಜೋ ಕೆ ಹಮಾರಾ ಕಾನ್ಸೆಪ್ಟ್ ಹೈ ಕಿ ಫ್ರೀ ಆಫ್ ಕಾಸ್ಟ್ ಸರ್ವಿಸಸ್ ಕೋ ಹಮ್ ಜೋ ಹೈ ರೆಂಡರ್ ಕರೆಂಗೆ. ಆಗೇ ಆನೆ ವಾಲೆ ದಿನೋ ಮೇ ಜೋ ಭಿ ಹಮಾರೆ ಪ್ರೋಗ್ರಾಮ್ಸ್ ರಹೆಂಗೆ, ಕೋಶಿಶ್ ಯಹೀ ರಹೇಗಿ ಕಿ ಉಸ್ಕೋ ಫ್ರೀ ಆಫ್ ಕಾಸ್ಟ್ ಲೋಗೋ ತಕ್ ಪಹುಂಚಾನೆ ಕಾ ಕಾಮ್ ಪ್ರಿಯಾಂಕ ಖರ್ಗೆ ಸೇವಾ ಕೇಂದ್ರ ಕರೆ. ಔರ್ ಉಸ್ಕೆ ಸಾಥ್ ಮೇ ಅಬ್ ಏಕ್ ನಯಾ ನಾಮ್ ಭಿ ಜುಡ್ ರಹಾ ಹೈ, ಪ್ರಿಯಾಂಕ ಖರ್ಗೆ ಜೀಸ್ ಫಾಲೋವರ್ಸ್ ಆಫೀಸ್. ತೋ ಯೇ ದೋನೋ ಕಾ ಏಕ್ ಹೀ ಮಂಚಾ ಹೈ, ಏಕ್ ಹೀ ಟೀಮ್ ಕೆ ಲೋಗೋ ನೇ ಇಸ್ಕೋ ಸೆಟಪ್ ಕಿಯಾ ಹೈ, ಏಕ್ ಹೀ ಶಾಖ್ ಏಕ್ ಹೀ ಪೇಡ್ ಕೆ ದೋ ಶಾಖ್ ಹೈ. ತೋ ಆಪ್ ತಮಾಮ್ ಲೋಗೋ ಕೆ ಲಿಯೆ ಯೇ ಫೆಸಿಲಿಟಿ ಸೆಂಟರ್ ಆಪ್ ಇಸ್ಕೋ ಕಹಿ ಸಕ್ತೆ ಹೈ, ಯೇ ಬನಾಯಾ ಗಯಾ ಹೈ, ಸೆಟಪ್ ಕಿಯಾ ಗಯಾ ಹೈ. ಫಿರ್ ಏಕ್ ಮರ್ತಬಾ ವಾಡಿ ಕೆ ಅವಾಮ್ ಸೆ ಔರ್ ವಾಡಿ ಕೆ ಅತ್ರಾಫ್ ಕೆ ಲೋಗೋ ಸೆ ಮೈ ಯಹೀ ಗುಜಾರಿಶ್ ಕರ್ತಾ ಹೂಂ ಕಿ ಆಪ್ ಇನ್ ಸರ್ವಿಸ್ ಸೆಂಟರ್ಸ್ ಕೋ ಆಯಿಯೆ, ಯೇ ಸೇವಾ ಕೇಂದ್ರ ಕೋ ಆಯಿಯೆ, ಆಪ್ ಆಕರ್ ಕೆ ಯಹಾಂ ಕಿ ಫೆಸಿಲಿಟೀಸ್ ಕಾ ಫಾಯ್ದಾ ಉಠಾಯಿಯೆ. ಮೈ ಇಸ್ ಮೌಕೆ ಪರ್ ತಮಾಮ್ ಲೋಗೋ ಕಾ ಶುಕ್ರಿಯಾ ಅದಾ ಕರ್ತಾ ಹೂಂ, ಜಿನ್ಹೋನೆ ಅಪ್ನಾ ಕೀಮತಿ ವಕ್ತ ನಿಕಾಲ್ ಕರ್ಕೆ ಹಮಾರೆ ಇಸ್ ಪ್ರೋಗ್ರಾಮ್ ಮೇ ಶಿರ್ಕತ್ ಕಿ, ಉನ್ಕಾ ಭಿ ಶುಕ್ರಿಯಾ ಅದಾ ಕರ್ತಾ ಹೂಂ. ಔರ್ ಜಿನ್ ಹಜರಾತ್ ನೇ ಭಿ ಇಸ್ ಸೆಟಪ್ ಕೋ ಸೆಟ್ ಕರ್ನೆ ಮೇ ಕಾಮ್ ಕಿಯಾ ಹೈ, ಜೊ ಭಿ ಭಾಗ ದೌಡ್ ಕರೆ ಹೈ ಅಲ್ಹಮ್ದುಲಿಲ್ಲಾಹ್, ಮೈ ಉನ್ಹೀ ಉನ್ಕಾ ಭಿ ಶುಕ್ರಿಯಾ ಅದಾ ಕರ್ತಾ ಹೂಂ. ಔರ್ ಅಲ್ಲಾಹ್ ಕೆ ಬಾರ್ಗಾಹ್ ಮೇ ಯಹೀ ದುಆ ಕರ್ತಾ ಹೂಂ ಕಿ ಜಿನ್ಹೋನೆ ಜಿಸ್ ಭಿ ನಿಯತ್ ಸೆ ಇಸ್ಮೇ ಹಿಸ್ಸಾ ಲಿಯಾ ಹೈ, ವೋ ಅಲ್ಲಾಹ್ ಉನ್ಕೆ ಮಕಾಸಿದ್ ಕೋ ಪೂರಾ ಕರೆ. ಔರ್ ಖಾಸ್ ತೌರ್ ಪರ್ ವಾಡಿ ಕ್ಷೇತ್ರ ಕೋ ಮಜಬೂತ್ ಬನಾನೆ ಕಾ ಜೋ ಮಿಷನ್ ಹೈ, ಉಸ್ಕೋ ಭಿ ಅಲ್ಲಾಹ್ ಕಾಮಯಾಬ್ ಕರೆ. ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹ್ ಬರಕಾತಹು, ಸಬ್ಕೋ ಸಲಾಮ್ ನಮಸ್ತೆ. ಆಜ್ ಪ್ರಿಯಾಂಕ ಖರ್ಗೆ ಜಿ ಅಭಿಮಾನಗಳು ಬಡಗ ಔರ್ ಪ್ರಿಯಾಂಕ ಖರ್ಗೆ ಫಾಲೋವರ್ಸ್ ಬೋಲ್ಕೆ ಆಫೀಸ್ ಓಪನಿಂಗ್ ಕೀ ಗೈ. ಬ್ಲಾಕ್ ಅಧ್ಯಕ್ಷ ಮೆಹಮೂದ್ ಸಾಹೇಬ್ ಜಿ ಔರ್ ಶರಣು ಆರಾದ್ ಯೂತ್ ಪ್ರೆಸಿಡೆಂಟ್, ತಮಾಮ್ ಕಾರ್ಪೊರೇಟರ್ ಲೀಡರ್ಸ್ ಮೌಜೂದ್ ಥೆ. ಆಜ್ ಯೇ ಆಫೀಸ್ ಕಾ ಉದ್ದೇಶ ಯೇ ಹೈ ಕೆ ಜ್ಯಾದಾ ಸೆ ಜ್ಯಾದಾ ಯೂತ್ ಕೋ ಜೋಡಾ ಜಾಯೆ ಔರ್ ನೆಕ್ಸ್ಟ್ ಆನೆ ವಾಲೆ ಎಲೆಕ್ಷನ್ ಮೇ ಭರ್ಪೂರ್ ಹಮ್ ಕೋಶಿಶ್ ಕರೆ, ಸಭಿ ಕೋಶಿಶ್ ಕರ್ಕೆ ಸಾಬ್ ಕೋ ಜಿತಾ ಕೆ ಲಾಯೆ ಪ್ರಿಯಾಂಕ ಖರ್ಗೆ ಸಾಬ್ ಕೋ.
और सभी जो ने आए ओपनिंग की प्रेसिडेंट सबका शुक्रिया अदा करता हूँ। जो भी सेवा है आप ले सकते हैं। इस पहले एक महीने पहले सेवा केंद्र ऑफिस कुन्नूर चौक में मेन रोड पे ओपनिंग हुई थी, सेकंड ब्रांच ये है। चलो और भी ब्रांच ओपन करेंगे वाड़ी चितापुर तालुके में। कोशिश यही रहेगी कि आगे से आगे कांग्रेस को लेके जाएं वाड़ी चितापुर तालुके से इंशाल्लाह, और वाड़ी तालुका डेवलपमेंट करे जितना हो सके उतना। हमारी युद्ध की यह कोशिश रही और करना चाहिए, सभी एक होना, आपस में मसले मसाइल सब साइड में हटा के अब एक होने की ज़रूरत है। जो भी किसको भी किससे क्या भी प्रॉब्लम रहा तो आके यूथ से कांटेक्ट कर सकते, जैसा कि हम उनको नहीं बात करते हम इनको बात करिए, सब बाजू हटा के सब एक होके बात करके काम करें तो काम होता।